आई टुडे न्यूज कन्नड़ा। अंजुमन उर्दू टीटीआई कॉलेज इंडी के साल 2021 के डीएड के एडमिशन्स शुरू हो चुके हैं। जो पीयूसी सेकेंड ईयर के स्टूडेंट्स 50% से पास हो चुके हैं वो अंजुमन उर्दू टीटीआई कॉलेज में डीएड में अपना एडमिशन करवा सकते हैं। और अगर आपको और जानकारी चाहिए तो आप एबी आउटी सर के नंबर से राब्ता कर सकते हैं। उनका नंबर रहा 8904609418। आई टुडे न्यूज ನಲ್ಲಿ ತಮಗೆ ಸ್ವಾಗತ. ನಾನು ಮೊಹಮ್ಮದ್ ನಾಸೀರ್. ಇಂದು ಇಂಡಿ ತಾಲೂಕಿನ ಜೆಡಿಎಸ್ ತಾಲೂಕಾ ಅಧ್ಯಕ್ಷರಾದ ಶ್ರೀ ಬಿಡಿ ಪಾಟೀಲ್ ಇವರ ನೇತೃತ್ವದಲ್ಲಿ ಆಲಮಟ್ಟಿ ಜಲಾಶಯ ಹಾಗೂ ಕೃಷ್ಣಾ ನದಿಯ ನೀರು ಇಂಡಿ ತಾಲೂಕಿನ ಕಾಲುವೆಗೆ ಬಿಡುವಂತೆ ಇಂಡಿ ತಾಲೂಕಿನ ಉಪವಿಭಾಗಾಧಿಕಾರಿಗಳಾದ ಶ್ರೀ ರಾಹುಲ್ ಚಿಂದೆ ಸರ್ ಇವರಿಗೆ ಮನವಿ ಸಲ್ಲಿಸಿದರು. ಈ ಸಮಯದಲ್ಲಿ ಜೆಡಿಎಸ್ ಮುಖಂಡರಾದ ಶ್ರೀ ಸಿದ್ದು ಡಂಗಾ, ಮಹಬೂಬ್ ಬೇನೂರ್, ಮಂಜುನಾಥ್ ಕಾಮಗೋಡ್, ಬಾಳು ರಾಠೋಡ್, ಫಜ್ಲುಲ್ ಮುಲ್ಲಾ, ಸಂತೋಷ್ ರಾಠೋಡ್, ಮಜೀದ್ ಸೌದಾಗರ್, ರಾಜು ಮುಲ್ಲಾ, ಸಿದ್ದು ಪೂಜಾರಿ, ಹೂವಣ್ಣ ಪೂಜಾರಿ, ಖಲೀಲ್ ತೋಳ್ನೂರ್, ರಫೀಕ್ ಸೋಡೆವಾಲೆ ಹಾಗೂ ಜೆಡಿಎಸ್ ತಾಲೂಕಾ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ತಾಲೂಕೊಳಗೆ ನೀರು ಬಂದಿಲ್ಲ, ಆದರೆ ರೈತರು ಬಿತ್ತಿರ್ತಕ್ಕಂಥ ಬೆಳೆಗಳು ಮತ್ತೆ ಎಲ್ಲ ಬಾಡಿ ಹೋಗ್ತವೆ. ಅದಕ್ಕಾಗಿ ಆಲಿಮಟ್ಟೆ ಜಲಾಶಯದಿಂದ ಕೃಷ್ಣಾ ಇಂಡಿ ಕೃಷ್ಣಾ ಕಾಲುವೆಗೆ ನೀರು ಬಿಡುಗಡೆ ಆಗಬೇಕು ಅಂತ ತಿಳ್ಕೊಂಡು ಮತ್ತೊಂದು ಭೀಮಾ ನದಿ ಪ್ಯಾಕೇಜ್ ಏನು ಬಹುಹಳಿ ಕುಡಿ ನೀರ ಯೋಜನೆಯನ್ನು ಮಾಡ್ಯಾರ, ಆದರೆ ಅವು ಕೂಡ ಭೀಮಾ ನದಿಗೆ ಇವತ್ತು ಬಿಆರ್ ಪ್ಯಾಕೇಜ್ ನೀರು ಅದಾವ, ಆದರೂ ಕೂಡ ಇವತ್ತು ಕೆರೆಗಳಿಗೆ ನೀರು ತುಂಬ್ತಾ ಇಲ್ಲ. ಕೂಡಲೇ ಇವತ್ತು ಕೃಷ್ಣಾ ಕಾಲುವೆಗೆ ನೀರು ಹರಿಸಬೇಕು ಮತ್ತು ಭೀಮಾ ನದಿಯಿಂದ ಏನು ಪೈಪ್ಲೈನ್ ಮಾಡ್ರ ಆ ಪೈಪ್ಲೈನ್ ಮೂಲಕ ಕೆರೆಗಳಿಗೆ ನೀರು ತುಂಬಿಸಬೇಕು ಅಂತ ತಿಳ್ಕೊಂಡು ಮಾನ್ಯ ಯಶವಂತ್ ಸಿಂಧೆ ಉಪವಿಭಾಗಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಅದಕ್ಕಾಗಿ ತಕ್ಷಣ ಅವರು ಜಿಲ್ಲಾಧಿಕಾರಿ ಜೊತೆ ಮಾಡಿ ಒಂದು ನೀರು ಬಿಡುಗಡೆ ಅಂತ ಪ್ರಯತ್ನ ಕೂಡ ಮಾಡ್ತೀನಿ ಅಂದರೆ ಅದಕ್ಕಾಗಿ ಇವತ್ತು ನಾನು ಕೂಡಲೇ ಮನವಿಯನ್ನು ಮಾಡ್ತೀನಿ ಸರ್ಕಾರಕ್ಕೆ. ತಕ್ಷಣ ಇವತ್ತು ಬರಗಾಲದ ಹಿನ್ನೆಲೆಯಲ್ಲಿ ನಮ್ಮ ಇಂಡಿ ತಾಲೂಕಿನ ರೈತರಿಗೆ ಕೂಡಲೇ ಕೃಷ್ಣಾ ಕಾಲುವೆ ನೀರನ್ನು ಬಿಡಬೇಕು, ಕೆರೆಗಳನ್ನು ತುಂಬಿಸಬೇಕು ಅಂತ ತಿಳ್ಕೊಂಡು ನಾನು ರೈತರ ಪರವಾಗಿ ಇಂಡಿ ತಾಲೂಕಿನ ಸಮಸ್ತ ರೈತರ ಪರವಾಗಿ ಜೆಡಿಎಸ್ ಪಕ್ಷದ ವತಿಯಿಂದ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದೇನೆ.